ಪ್ರೀತಿಯ ನಿಜವಾದ ಅರ್ಥವೇ ಗೊತ್ತಿಲ್ಲದ ನಡೆಯುತ್ತಿರುವ ಜನ್ಮ ಶಸ್ತ್ರ ಸಂಜೆ ನಿನ್ನ ಪ್ರೀತಿಯಲ್ಲಿ ಬಿತ್ತಿರುವ ಕೋರೆ ನಂಜು ದಿವ್ಯಳ ಪ್ರೀತಿಯನ್ನು ತಿರುಗಿಸಿದ್ದೆ ತನ್ನ ಪ್ರಾಣವನ್ನೇ ಕಳೆದುಕೊಂಡು ಬಿಟ್ಟಳು. ಇದಕ್ಕೆ ಪ್ರತೀಕಾರವಾಗಿ ಸೇಡನ್ನು ತೀರಿಸಗೊಳ್ಳದಿದ್ದರೆ ನಾನು ನಮ್ಮ ಅಪ್ಪನ ಮಗನೇ ಅಲ್ಲ. ಪ್ರೀತಿಸಿ ತೀ ಅಂದರೆ ತಿರಸ್ಕರಿಸು, ಅಂದರೆ ಪ್ರೀತಿಸಿದ ನಂತರ ತಿರಸ್ಕರಿಸುವುದೇ ಪ್ರೀತಿಯ ವರ್ಜನ ಮೇಲೆ. ಪ್ರೀತಿಯ ವಿಶೇಷ ಅದನ್ನು ಇನ್ನೆಲ್ಲವಂತೆ ಮಾಡುವೆ ಸರ್ವನಾಶ. ಮತ್ತು ವಿಜಯನ ಸ್ನೇಹದಲ್ಲಿ ಜ್ವಾಲಾಮುಖಿಯಂತೆ ಅಬ್ಬರಿಸಿ ದೇಶದ ಸೇತುವೆಯನ್ನು ಧೂಳಿಪಟ ಮಾಡುವೆ. ಸ್ನೇಹಂದರೆ ಸ್ನೇಹಿತ, ಅಂದರೆ ಅರುಣ, ಸ್ನೇಹಿತರಿಂದಲೇ ನಿನ್ನ ಪ್ರಾಣ ಅರಣ. ಮಿಂಚಿನಂತೆ ತುಟಿಗೆ ಸಿಹಿ ಜೇನಿನಂತೆ ಬಳಸುವ ತಾರಿಯರೇ, ತುಣುಕು ತುಣುಕು ಬಟ್ಟೆಗಳನ್ನು ಹಾಕಿ ಕಾಮ ದ್ರೋಹಗೊಳಿಸುವ ಕಾಮನೆಯರೇ, ಇನ್ನು ಮುಂದೆ ನೋಡುವಿರಿ ಈ ಭೂಲೋಕದ ದರೆಗೆ ಹಚ್ಚು ಕೇಕೆ ಹಾಕಿ ನಗುವ ಈ ಕೆಚ್ಚನೆಯ ಕಿಚ್ಚನ ಆರ್ಭಟ. ಹೂವಾಗೋದು ಹಾಗೆ ವರುಣ ಇಲ್ಲಿಗೆ ಇಳಿಯುತ್ತಾನೆ. ನಾದಗಳನ್ನು ಹೊಂದಿರುತ್ತಾನೆ. ಮನಸ್ಸು ಹಾಗೆ ನನ್ನ ಎದೆಯೊಳಗಿರುವ ಪ್ರೀತಿಯನ್ನು ಆ ತರುಣ ಸಂಜಯ್ಗೆ ಹೇಳಿರುತ್ತಾನೆ. ಅವನಿಗೆ ನನ್ನ ಪ್ರೀತಿ ಅರ್ಥವಾಗುವುದು. ನನ್ನ ಮನಗೆದ್ದ ಚೆವು ನನ್ನ ಮನಸ್ಸೊಳಗೆ ನುಗ್ದು ಹೀಗೆ ಕಾಡುತ್ತೇನೆ. ಬಾ, ಒಂದೊಮ್ಮೆ ಬಂದು ನನ್ನನ್ನು ಬಿಗಿ ತಪ್ಪಿ ತಪ್ಪಿಸಬಾರದೆ ಓ ನನ್ನ ರಾಜ. ಹೇ
ಎಲ್ಲೆಡೆ ಆದಾಯ ಸಿರಿಯೇ ಸುಗಂಧ ತಂಪು ಮರಗಳ ತಂಪು ಎಲ್ಲೆಡೆ ಆದಾಯ ಹರಿಯುವ ನೀರು ಹಸುವಿನ ಪೈರು ಎಲ್ಲೆಡೆ ಆದಾಯ ಸಿರಿಯೇ ಹೂಗಳ ತಂಪು ಮರಗಳ ತಂಪು ಎಲ್ಲೆಡೆ ಆದಾಯ ಭಾರತ ಮಾತೆಯ ಈತನ ಜಾತೆಯ ಭಾರತ ಮಾತೆಯ ಈತನ ಜಾತೆಯ ಹುಟ್ಟಿನ ಪಾವನ ಕನ್ನಡ ಎಂಥ ಸೌಂದರ್ಯ ನೋಡು ನೀ ಕರುನಾಡ ಬೀಡು ಎಲ್ಲೆಲ್ಲೇ ಇರು ನೀ ಹೇಗೆ ಇರು ನೀ ನಮ್ಮೂರ ಸವಿರೋ ಜಗನ್ನ ಸಾವಿರ ಭಾಷೆ ಕಲಿಬಲು ನನಗೆ ಕನ್ನಡ ನುಡಿ ಮುದ್ದೆ ಎಲ್ಲೇ ಇರು ನೀ ಹೇಗೆ ಇರು ನೀ ನಮ್ಮೂರ ಸವಿರೋ ಜಗನ್ನ ಸಾವಿರ ಭಾಷೆ ಕಲಿಸಲು ಮನಕ್ಕೆ ಕನ್ನಡ ನುಡಿ ಮುತ್ತೆ ಅಂದ ಪೂರ್ವದ ಪುಣ್ಯವೋ ತಪಸ್ಸಿನ ಭಾಗ್ಯವೋ ಪೂರ್ವದ ಪುಣ್ಯವೋ ತಪಸ್ಸಿನ ಭಾಗ್ಯವೋ ಹುಟ್ಟಿದ ಪಾವನ ಕನ್ನಡ ಮಣ್ಣಲ್ಲಿ ಎಂಥ ಸೌಂದರ್ಯ ನೋಡು ನಮ್ಮೀ ಕರುನಾಡ ಬೀಡು ಎಂಥ ಸೌಂದರ್ಯ ನೋಡು ನಮ್ಮೀ ಕರುನಾಡ ಬೀಡು ಗಂಧದ ಚುಡಿದು ಕಲೆಗಳ ಕೌರಿದು ಕನ್ನಡ ಹಾಡಿದು ಚಿನ್ನದ ಹಣ್ಣಿದು ಲಾ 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 ಓಡಾಡದ ನೇಸರ ಅಚ್ಚಿನ ಭಂಡಾರ ಒಡವಣದ ಸೂರ್ಯ ಕುಂಕುಮ ಭಂಡಾರ ಈ ಎರಡರ ಸಂಕೇತವೇ ಈ ನಮ್ಮ ಸುಂದರ ಕರುನಾಡಿನ ಸಿಂಧೂರ ಇಲ್ಲಿನ ಸಿರಿಯ ಬೆರಗು ಇಲ್ಲಿನ ಹಸಿರ ಸೊಬಗು ನನ್ನ ನಯನ ಮನೋರಗಳಿಂದ ನನ್ನ ಎದುರಾಡುತ್ತಿದೆ ಜೈಕಾರ ಇಷ್ಟು ದಿನ ಅಂತ ನನ್ನ ಮನಸ್ಸಲ್ಲಿರುವ ಈ ತುಂಬು ಪ್ರೀತಿಯನ್ನು ಬಚ್ಚಿಡಲು ಸಾಧ್ಯ. ಇವತ್ತು ಆ ಸಂಜಯ್ ಏನಾದರೂ ನನ್ನ ಮುಂದೆ ಬಂದ್ರೆ ನನ್ನ ಎದುರೊಳಗಿರುವ ಬಚ್ಚಿಟ್ಟಿರುವ ಪ್ರೀತಿಯನ್ನು ಅವನ ಮುಂದೆ ವ್ಯಕ್ತಪಡಿಸಲೇಬೇಕು. ಓ ಸಂಜಯ್, ನಿನಗಾಗಿ ಈ ಮಗು ಅರಳಿ ನಿಂತಿದೆ. ನೀನು ಬಂದು ನನ್ನನ್ನು ಬಿಗಿದಪ್ಪಿ ಸಂತಸ ಪಡಬಾರದೆ, ನನ್ನ ಮನಸ್ಸಿಗೆ ಹಿತವನ್ನು ಕೊಡಬಾರದೆ. ಓ ನನ್ನ ಕರ್ಣ ಸಂಜಯ್, ಎಲ್ಲಿರುವೆ, ಹೇಗಿರುವೆ?
ಅಂತೂ ನಾ ಬಯಸಿದ ಬೆಳ್ಳಿಕ್ಕಿ ಈ ಚಕ್ರವರ್ತಿ ಬರೋ ದಾರಿಯನ್ನೇ ಅನಿಸುತ್ತಾ ಕಾದು ಕುಳಿತಂತಿದೆ. ದಿನ ದಿನವೂ ಹುಣ್ಣಿಮೆ ಸಮೀಪದಲ್ಲಿರುವಾಗ ಆ ಚಂದ್ರನೇ ಪಳಪಳ ಹೊಳೆಯುವಂತೆ ವಯಸ್ಸಿನ ವಟ್ಟನಲ್ಲಿರುವ ಈ ಕಾಂಚನ ಮಿರಿಮಿರಿ ನಿಂತಿದ್ದಾಳೆ ಅಪ್ಸರೆಯಂತೆ. ಇವಳ ಚೆಲುವಿನ ಮೋಹದ ಬಲೆಯಲ್ಲಿ ಬಿದ್ದು ನಾನು ಆಗಿರುವೆ ದಿಭ್ರಾಂತನಂತೆ. ಲೈ ಕಾಂಚನ, ನೀನು ನನ್ನೊಂದಿಗೆ ಕೂಡಿದರೆ ತೀರ್ಚಳವೇ ನನ್ನ ಕಾಮದ ಸಂತೆ. ನಿಮಗೆ ಸ್ವಲ್ಪನಾದ್ರೂ ಕಾಮನ್ ಸೆನ್ಸ್ ಇಲ್ವಾ? ಕಾಮನ್ ಸೆನ್ಸ್? ನಿನ್ನ ಸೊಗಸಾದ ದೇಹವನ್ನು ಸವೆದು ನುಡಿಸ ಮಾಡಲು ಬಂದಿರುವ ನನಗೆ ಕಾಮನ್ ಸೆನ್ಸ್ ನೆವರ್ ನೆವರ್. ರಿಯಲಿ ಸ್ಟಾರ್, ಸ್ವಲ್ಪ ನಾಲಿಗೆ ಬಿಗಿ ಹಿಡಿದು ಮಾತನಾಡಿ. ನಾಲಿಗೆ ಬಿಗಿ ಹಿಡಿದು ಮಾತನಾಡಿದರೆ ಏನು ಪ್ರಯೋಜನ? ಈ ನಿನ್ನ ಅಂಕು ಡೊಂಕು ನಡುವನ್ನೇ ಬಿಗಿಡಿದರೆ ಸಿಗೋದು ನನ್ನ ಕಾಮಕ್ಕೆ ಒತ್ತೇದನ. ಈ ರೀತಿ ಕಂಡಂತೆ ಬಾಯಿಗೆ ಬಂದಂತೆ ಬೊಗಳಿದರೆ ಒಂದು ತಡೆಯಬೇಕಾಗುತ್ತದೆ. ನಿನ್ನ ನಾಲಿಗೆ ಹುಷಾರ್. ಹುಷಾರ್ ಅಂದ ತಕ್ಷಣ ಭಯದಿಂದ ತರತರ ನಡುವ ಜೊಳ್ಳು ಪ್ರಕಾರ ಅಂದುಕೊಂಡಿದ್ದೇನೆ. ಹುಷಾರ್ ನನಗೆ ತಕರಾರು ಮಾಡುವುದೇ ಈ ಚಕ್ರವರ್ತಿ ಕ್ಯಾರೆಕ್ಟರ್. ನಿನ್ನ ಮೂತಿಗೆ ಚಕ್ರವರ್ತಿ ಅನ್ನುವ ಹೆಸರು ಬೇರೆ. ಹತ್ತು ಮೀನು ಮಾತನಾಡುತ್ತಿರುವೇನೆ. ಈಗ ಕಾಣಿಸಿರುವ ಒಂದು ಗತಿ. ನಾನೇನು ಮಾಡೋಣ? ದಯವಿಟ್ಟು ನನ್ನನ್ನು ಬಿಟ್ಬಿಡು. ಇದು ಹೂವಿನ ಲೋಕವೇ, ಇಲ್ಲಿ ಎಲ್ಲವೇ
ಹೂವಿನ ಬಣ್ಣಗಳು ಹೇಳೆ ಹೂವೆಂದು ಪ್ರೀತಿ ಮಾಡು ಎಲ್ಲಿದಲ್ಲಿ ಸಂಗೀತ ಕೇಳಿ ನೋಡು ಸಂಗೀತ ಪೂರ್ತಿ ಹೇಳೆ ನೋಡು ಹೇಳೆ ಸಂಗೀತ ಕೊಂಡು ಹಾಡು ವಿಶ್ವ ಗಾಳಿ ಮಾಡು ಬಲಿ ಈ ಪ್ರೀತಿ ಅಭಿಮಾನ ಎದೆರೆದು ಪ್ರೇಮಿಗಳೇ ಈ ಪ್ರೀತಿ ಅಭಿಮಾನ ಪ್ಲೀಸ್ ನಮ್ಮ ಅಕ್ಕನ ಏನು ಮಾಡಬೇಡಿ ನಿಮಗೆ ಕೈ ಮುಗಿತೀನಿ ಪ್ಲೀಸ್ ಕಾವೇರಿ ನೀನು ಇಟ್ಟು ಬಿಡಮ್ಮ ನಾನು ಯಾರಾದ್ರೂ ಸಹಾಯ ಕರ್ಕೊಂಡು ಬರ್ತೀನಿ ನೀನು ವಾವ್ ನಿನ್ನಿಂತ ನನ್ನ ತಂಗಿ 100 ಪಟ್ಟು ಮೈಕೈ ತಿಪ್ಪಿಕೊಂಡು ಇವಳ ಯೌವನ ತುಂಬಿ ತುಳುಕುತ್ತದೆ. ನಿನ್ನನ್ನು ಮತ್ತೆ ನೋಡಿಕೊಳ್ಳುತ್ತೀನಿ. ಈಗ ಇವಳ ಮೇಲೆ ಬೀಸುವೆ ನನ್ನ ಕಾಮದ ಬಲೆ. ನನ್ನ ಪ್ರಾಣ ಬೇಕಾದ್ರೂ ಕೊಡ್ತೀನಿ ಹೊರತು ನಿನ್ನ ನನ್ನ ಶೀಲ ಕಳೆದುಕೊಳ್ಳುವುದಿಲ್ಲ. ಶೀಲ ನಿನ್ನೊಂದಿಗೆ ವ್ಯಾಸನಿಲ್ಲ ಬಂದಿರುವ ಈ ಕಾಮರಾಜ ಮುಂದೆ ಶೀಲ ಶೀಲ ಅಂತ ಕಿರ್ಚಿದರೆ ಬಿಡಲ್ಲ ಈ ಚಕ್ರವರ್ತಿ. ಸಮಾಜದ ಕಣ್ಣು ಸೂಚಿಸುವ ಈ ಪರಮ ಭೂಮಿಯಲ್ಲಿ ನಿನ್ನಂತ ವಿಷ ಜಂತು ಹೇಗೆ ಹುಟ್ಟಿತೋ ಆ ದೇವನಿಗೆ ಗೊತ್ತು. ಕುಂತುಕೊಂಡು ರಂಗೋಲಿ ಬಿಡುವ ನಿನ್ನೆ ಇಷ್ಟೊಂದು ಜಂಬಿರಬೇಕಾದರೆ ಇನ್ನು ನಾನು ನಿಂತುಕೊಂಡು ತಮ್ಮನ್ನು ನನಗೆ ಎಷ್ಟು ಬೇಡ
ಬಿಡಲಾರೆ ನಾನಿನ್ನ ಬಿಡಲಾರೆ ಅಮ್ಮೆ ಅಮ್ಮೆ ನಾನಿನ್ನ ಬಿಡಲಾರೆ ನಾನಿನ್ನ ಬಿಡಲಾರೆ ಅಪವಿತ್ರ ಪಾತಾಳ ತಳದಲ್ಲಿ ನಿನ್ನ ಬಂದಿದ್ದರು ನಾನೇನೇ ಆ ಪ್ರೇಮದ ಸುಮದ ಪ್ರೀತಿ ಗಮಗಮದ ಕಪ್ಪು ಸೇರಿ ಬಂದು ಸೆಳೆದೊಯ್ಯಲೇ ನಿನ್ನವರು ಪ್ರೀತಿಯಪ್ಪ ಖಡ್ಗದಲ್ಲಿ ನಿನ್ನ ಕೂಡಲೇ ಓ ಪ್ರಾಣವೇ ಓ ಪ್ರಾಣವೇ ನಾನಿನ್ನ ಬಿಡಲಾರೆ ನಾನಿನ್ನ ಬಿಡಲಾರೆ ಅಮ್ಮೆ ಅಮ್ಮೆ ನಾನಿನ್ನ ಬಿಡಮಾಟೆ ನನ್ನನ್ನು ಬಿಟ್ಬಿಡಿ, ನನ್ನನ್ನೇನು ಮಾಡ್ಬಿಡಿ. ಹೇ ವಿಕೃತ ಕಾಮಿ, ಹೀಗೆ ಅಮಾಯಕ ಹೆಣ್ಣನ್ನು ಕೈ ಹಿಡಿದು ಎಳೆದಾಡುತ್ತಿರುವಲ್ಲ, ನಿನಗೆ ನಾಚಿಕೆ ಆಗುವುದಿಲ್ಲವೇನು? ಲೈ ಯಾರು ನೀನು? ನಾನು ಹಾಕಿದ ಗಾಳಕ್ಕೆ ಕ್ಷಣಾರ್ಧದಲ್ಲಿ ಹಾವುತ್ತಾ ಇರುತ್ತಾರೆ ಮೀನನ್ನು ತಪ್ಪಿಸಿ ಬಿಟ್ಟಿಯಲ್ಲೋ. ಯಾರು ನೀನು? ನಿನ್ನಂತ ಹೆತ್ತ ತಾಯಿಗೆ ನಾಡಿ ಬಿಚ್ಚುವ ಹುಚ್ಚು ನಾಯಿಗಳ ಮಕ್ಕಳನ್ನು ಸೀಳುವ ಎಂಟನೆಯ ಗಂಡು ಕರುನಾಡಿನ ಸಿಂಹಕರ ವಿಜಯ್. ಸಿಂಹ? ನೀನು ಸಿಂಹವಾದರೆ ನನ್ನ ದಾರಿಗೆ ಅಡ್ಡವಾದರ ಪಾಲಿಗೆ ನಿದ್ದಗಂತ ಸಿಂಹ ಸಪ್ನ ಕಣ. ಈ ಜಗತ್ತಿನಾಡು ಚಕ್ರವರ್ತಿ. ನಿಮ್ಮಂತ ಹಯಗ್ಯವನ್ನು ತಡೆಬಡಿಯುವುದೇ ಈ ಜನ ಹುಟ್ಟು ಗುಣ. ತಡೆಬಡಲು ನನ್ನನ್ನು ಬಳಸಿಟ್ಟು ಬಾಲಿನಲ್ಲಿ ತಿಳ್ಕೊಳ್ಳೇ ಮೂರ್ಖ. ತಡೆಬಡಲು ನನ್ನ ಹುಟ್ಟಗುಣ ಆದರೆ ತಡೆಬಡಲು ಬಂದವರನ್ನು ಇಲ್ಲದಂತೆ ಮಾಡುವುದೇ ಈ ಚಕ್ರವರ್ತಿ ದುರ್ಗುಣ. ಹೋಗ್ಲಿ ಬಿಡಿ ವಿಜಯ್. ಇಂತಹ ಕಾಡು ಮೃಗಗಳಿಗೆ ಎಷ್ಟು ಹೇಳಿದರೂ ಅಷ್ಟೇ, ಅವು ಏಸಿ ತಿನ್ನೋದು ಬಿಡಲ್ಲ, ಕತ್ತೆಗೆ ಗೊತ್ತು. ಹಾಗೆ ಇವರಿಗೆ ಎಷ್ಟು ಹೇಳಿದ್ರು ಮಡಿಸುರಿದಂತೆ. ನೀವು ಅವ್ರ ಬಗ್ಗೆ ತಲೆ ಕೆಡಿಸ್ಕೊಬಿಡಿ. ಈ ಚಕ್ರವರ್ತಿಯನ್ನ ಕಾಡು ಮಗನೊಂದು ಬಾಯಿಗೆ ಬಂದಂತೆ ಹೊಗಳುತ್ತಿರುವೇನೆ. ಸೊರಪುರದ ಸಪನಾತೆ ಇವನು ಬಂದು ಕಾಪಾಡದಂತ ಬೇಗ ಬರಲೇ ಕಾಂಚನ. ಬರೋಕನೆ ಬರವೇ ಮತ್ತೊಮ್ಮ ಸಿಕ್ಕರೆ ನಿನ್ನ ರಕ್ಕೆ ಬುಕ್ಕವನ್ನು ಕಿತ್ತ ಹಾಕುವೆ. ಕಾಂಚನ ముందరుండదు నీకు ముసలమ్మ పండగ. ಹೋಗಲೇ ಹೋಗ, ನಿನ್ನಂತ ನಾಯಿಗಳನ್ನು ನೂರೆಂಟು ನೋಡಿದ್ದೇನೆ. ಕಾಂಚನ, ಕಾವೇರಿ, ಇನ್ನು ಮುಂದೆ ನಾನು ಸ್ವಲ್ಪ ಹುಷಾರಾಗಿ ಓಡಾಡಿ. ಸರಿ ಅಕ್ಕ. ಅಕ್ಕ, ಸರಿ, ನಾನು ಬರ್ತೀನಿ. ಕಾಲೇಜ್ಗೆ ಟೈಮ್ ಆಯ್ತು. ಸರಿಯಮ್ಮ, ಹುಷಾರಾಗೋಗು. ವಿಜಯ್, ಆಪತ್ಕಾಲಕ್ಕೆ ಸರಿಯಾದ ಸಮಯಕ್ಕೆ ಬಂದು ನನ್ನ ತಂಗಿಯ ಶೀಲವನ್ನು ಕಾಪಾಡಿದೆ. ನಿಜಕ್ಕೂ ನೀವು ನನಗೆ ದೇವರ ಸಮಾನ. ಥ್ಯಾಂಕ್ ಯು ಸೋ ಮಚ್. ನಿಮ್ಮ ಈ ಋಣವನ್ನು ಯಾವತ್ತೂ ಮರೆಯೋದಿಲ್ಲ ವಿಜಯ್.
ಇದರಲ್ಲಿ ಉಪಕಾರವೇನು ಮಾತು ಕಾಂಚನ? ಆಪತ್ಕಾಲದಲ್ಲಿ ಇರುವವರನ್ನು ಕಾಪಾಡುವುದೇ ಪ್ರತಿಯೊಬ್ಬ ಕನ್ನಡಿಗನ ಕರ್ತವ್ಯ. ಮುಂದಿಟ್ಟ ಕಾಲನ್ನು ಹಿಂದಿಡುವ ಹಣಹೇಡಿಗಳೆಲ್ಲ ನಮ್ಮ ಚಿತ್ರದುರ್ಗದ ಜನರು. ಚಿತ್ರದುರ್ಗ ಎನ್ನುವ ಈ ಭೂಮಿಯಲ್ಲಿ ಹುಟ್ಟಿದ ನಾವು ಪ್ರತಿಯೊಬ್ಬ ಗಂಡಸು ವೀರ ಮದಕರಿಯಂತೆ, ಪ್ರತಿಯೊಬ್ಬ ಹೆಂಗಸು ಮಣಿಗೆ ಹೋಗುವವರಂತೆ ಹೇಡಿಗಳಾಗಿ 100 ವರ್ಷ ಬಾಳುವುದಕ್ಕಿಂತ ಮುನ್ನುಗ್ಗಿ 3 ದಿನಗಳಲ್ಲಿ ಸಂಯಮಿಸಿಕೊಳ್ಳುವ ನಾವು ಹುಲಿಗಳೇ ಹೊತ್ತು ಎವರು ವಾಡಿಗೆ ಕಟ್ಟಿರುವ ಗುಂಟುವ ಹಳ್ಳಿಗಳೆಲ್ಲ ಕಾಂಚನ. ನಿಜ, ನಿನ್ನ ಮಾತು ನೂರಕ್ಕೆ ನೂರು ನಿಜ. ಹಾಗಿರಲಿ, ನಿಮ್ಮ ಗೆಳೆಯ ಸಂಜಯ್ ಈಗ ಏನ್ ಮಾಡ್ತಾ ಇದ್ದಾರೆ? ನಮ್ಮ ಸಂಜಯನ ಅವನು ಇನ್ನು ಓದುತ್ತಿದ್ದಾನೆ. ಎಲ್ಲರೂ ಅವಳಿಯಿಂದ ಬಿದ್ದಿದ್ದಾರೆ. ಅವನು ಮಾತ್ರ ನಿನ್ನ ತಂಗಿ ಕಾವೇರಿಯಿಂದ ಬಿದ್ದಿದ್ದಾನೆ. ಹೇ ಕಾಂಚನ ಅವರೇ, ಏಕೆ ಏಕೆ ಮೌನ? ಏನಾಯಿತು? ಏನು ಇಲ್ಲ ವಿಜಯ್, ಸಂಜಯನ ಪ್ರೀತಿಯನ್ನು ಪಡೆದ ನನ್ನ ತಂಗಿ ಭಾಗ್ಯವಂತಳು. ಹೋಗಿ ಬಿಡಿ. ನೀವು ಯಾರಾದ್ರೂ ಪ್ರೀತಿ ಮಾಡಿದ್ದೀರಾ? ಇಲ್ಲ ಕಾಂಚನ. ನೋಡಿ, ನನ್ನ ಹೃದಯವು ನಿಮ್ಮನ್ನು ಬಯಸಿದೆ. ನಾನು ನಿಮ್ಮನ್ನು ಈಗಿನಿಂದಲೇ ಪ್ರೀತಿ ಮಾಡ್ತಾ ಇದ್ದೀನಿ. ನನ್ನ ಹೃದಯ ಏನಿದ್ದರೂ ನಿಮ್ಮನ್ನು ಮಾತ್ರ ಒಪ್ಪೋದು. ಪ್ಲೀಸ್ ಇನ್ನಾಗಬೇಡಿ. ನೋಡಿ ಕಾಂಚನ, ಅಪೇಕ್ಷೆಗಳು ಕೇವಲ ಕಾಲ್ಪನಿಕ. ಕಾಲ ಬದಲಾದಂತೆ ಮನಸ್ಸಿನ ಸ್ಥಿತಿಯು ಬದಲಾಗುತ್ತದೆ. ಅವುಗಳು ತಮ್ಮ ಅಸ್ತಿತ್ವವನ್ನೇ ಕಳೆದುಕೊಳ್ಳುತ್ತವೆ. ವಿಜಯ್, ನೋಡಿ, ನಾನು ಆ ರೀತಿ ಅಲ್ಲ. ದಯವಿಟ್ಟು ನನ್ನನ್ನು ಬೇಡ ಅಂತ ದೂರ ತಳ್ಳಿಬಿಡಿ ವಿಜಯ್, ದೂರ ತಳ್ಳಿಬಿಡಿ. ಆಯ್ತು ಕಾಂಚನ, ಫಸ್ಟ್ ಲವ್ ಈಸ್ ಬೆಸ್ಟ್ ಲವ್ ಅಂತಾರೆ. ಕಾಂಚನ, ಹೇ ಕೊಡಬಾರದು ಒಂದು ಸ್ವೀಟ್ ಆದ ಚುಂಬನ. ಹಾಗೆ ಆಗಲಿ. ಬನ್ನಿ ನನ್ನ ತಾಯಿಯ ಮಡಿಲೇ ಸಾಕ್ಷಿ, ತಾಯಿಯ ಮಡಿಲೇ ಸಾಕ್ಷಿ, ನೀನೇ ನೀನೇ ನನ್ನ ಜೀವ. ಸಾಕ್ಷಿ ನನ್ನ ದೈವ. ತಾಯಿಯ ಮಡಿಲೇ ಸಾಕ್ಷಿ, ನೀನೇ ನೀನೇ ನನ್ನ ಜೀವ. ಸಾಗರ ಸತ್ಯದ ಸಾಕ್ಷಿ, ನೀನೇ ನೀನೇ ನನ್ನ ಜೀವ. ನನ್ನ ಎದೆಯ ಬಡಿತ ಕೇಳಿ ಕೇಳುತ್ತಿದೆ, ಸಾವಿರ ವರ್ಷದ ಸಂಬಂಧ. ನನ್ನ ಎದೆಯ ಬಡಿತ ಕೇಳಿ ಕೇಳುತ್ತಿದೆ, ಸಾವಿರ ವರ್ಷದ ಸಂಬಂಧ.
ಬೆಳಗಿಸಿದ ಮಾತಂಗಮ ಹೂವಿಗೆ ಹೂವಿಗೆ ಪರಿಮಳ ಬೀರುವ ಸಂಭ್ರಮ ಹೂವಿಗೆ ಹೂವಿಗೆ ಪರಿಮಳ ಬೀರುವ ಸಂಭ್ರಮ ನನ್ನ ಜೀವ ಸಿರಿ ಸಾಗರ ಸಂಗಮ ಸಾಕ್ಷಿ ನನ್ನ ಜೀವ ಬಡಿತ ಕೇಳುತ್ತಿದೆ ಸಾವಿರ ವರ್ಷದ ಬಡಿತ ಕೇಳುತ್ತಿದೆ ಸಾವಿರ ವರ್ಷದ ಸಂಬಂಧ ಪಂಡತಿ, ನಾನು ನಿನ್ನನ್ನು ಪ್ರೀತಿಸುತ್ತಿಲ್ಲ. ನಿನ್ನ ಸ್ನೇಹದ ಆಶಾಗೋಪುರವನ್ನು ತಲೆಕೆಳಗೆ ಮಾಡಲೆಂದೇ ನಾನಾಡುತ್ತಿರುವೆ ನಿನ್ನೊಂದಿಗೆ ಪ್ರೇಮದ ನಾಟಕ. ಏನು? ಆ ಸಂಜಯ್ ನನ್ನ ತಂಗಿನ ಪ್ರೀತಿ ಮಾಡ್ತಿದ್ದಾನ? ಅದು ಎಂದಿಗೂ ಸಾಧ್ಯವಿಲ್ಲ. ನಾನಿಷ್ಟಪಟ್ಟಿದ್ದು, ನಾನ್ ಬಯಸಿದ್ದು ಯಾವಾಗಲೂ ನನ್ನ ಗೊತ್ತಾಗ್ಬೇಕು. ಅದು ನನ್ನ ತಂಗಿ ಆದರೇನು, ಬೇರೆಯವಳಾದ್ರೇನು, ಅವ್ರನ್ನ ಜೀವ ಸಹಿತ ಉಳಿಸಲ್ಲ. ಅವ್ರ ಗಟ್ಟಿಯಾಗಿ ಬದುಕಕ್ಕೂ ಬಿಡಲ್ಲ. ಯಾಕಂದ್ರೆ ಈ ಕಾಂಚನ ಒಂದ್ಸರಿ ಆಟ ಇಟ್ರೆ ಮುಗಿ, ಆ ಬೇಟೆ ಯಾವತ್ತಿದ್ರು ನಂದು. ಅದೆಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ಅವಳನ್ನು ದೂರ ಮಾಡಿ ಆ ಸಂಜಯನ ನನ್ನ ವಶಕ್ಕೆ ಪಡ್ಕೊತೀನಿ. ನಿಜವಾದರೆ ನನ್ನ ಹೆಸರು ಕಾಂಚನನೇ ಅಲ್ಲ. ಸೈ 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 ಬಂಗಾರಿ ಸೈ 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 ಎಂಬ ಸಿಂಗಾರಿ ಸೈ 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 ಬಂಗಾರಿ ಸೈ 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 ಎಂಬ ಸಿಂಗಾರಿ ಬೆಟ್ಟದ ಮೇಲಿದ್ದ ಓಡೋಡಿ ಬಂದ ಕಾವೇರಿ ಆಡಿದಲ್ಲಿ ಮಯೂರಿ ಆಡಿದಲ್ಲಿ ಮಯೂರಿ ಸುಂದರಿ
ಸುಸ್ತೋ ಸುಸ್ತು ಏನು ಸುಸ್ತಂತಿ ಬಾವೆ ಈಜಿ ಮೈಯಾಗಿರ ತಾಕತ್ತೆಲ್ಲ ಖಾಲಿ ಆಗೈತೆ ಆರಾಮಪ್ಪಾದ ಉಳಿ ಮುಪ್ಪೇನು ನಮ್ಮ ವಯಸ್ಸಿಗೆ ಬಂದ ಮುದುಕರು ಸಮೇತ ವಾರಕ್ಕೋ ಎರಡು ವಾರಕ್ಕೋ ನಿಮ್ಮ ಮನೆ ಹತ್ತಿರ ಕೊಳವೆ ಬಾವಿ ಹತ್ತಿರ ಸ್ನಾನ ಮಾಡಿ ಆಸೆ ತೀರಿಸ್ಕೊಳ್ತಾನೆ ನೋಡ್ರಿ. ನನಗಂತೂ ಇವತ್ತು ಈಜಿ ಭಾರಿ ಆಯಾಸ ಆಗೈತಿ. ಯಾವ ಬಾಳ್ ಸಿಕ್ಕ್ರಿ ಇದ್ದದೇ ಬೇಡಪ್ಪ, ಯಾಕೆ ಹಂಗಾಗ್ತಿರಲ್ಲ? ಲಂಗ ದಾವಣಿ ಎಂತ ಗೊತ್ತೆ ಕಾಲದ ಮನೆಗೆ ಬರೀ ಇಂಥವೆಯ ಕುಟ್ಟಿ ಕುಟ್ಟಿ ಕುಟ್ಟಪ್ಪ ಅಂತ ಕೊಟ್ಟಿ ಕೊಟ್ಟಿ ಹೋಯ್ತ ಎಲ್ಲೆ ಎಲ್ಲ ಆಗ್ತಿದ್ದೀನಿ ನಿಮ್ಗೆ ಗೊತ್ತಲ್ಲ. ಇವಳೆ ಒಳ್ಳೆ ಒಳ್ಳೆ ಎಮ್ಮೆ ನೋಡ್ದಂಗ್ ಹೋಗ್ತೀಯಲ್ಲೇ. ನನಗಂತೂ ಸೊನ್ನೆ ಸೂಕ್ಷ್ಮ ಇಲ್ಲ, ನಿನಗಾದ್ರೂ ಅದೆಷ್ಟು ಉದ್ದ, ಅದೆಷ್ಟು ದಪ್ಪ, ಅದೆಷ್ಟು ಅಗಲ ಇದೆಯಲ್ಲೇ. ಹೋಗ್ತದೆ ನಿಮ್ಮ ಅವನ ನನ್ನ ಹೆಸರು ನನ್ನ ಹೆಸರು ರಂಗಸ್ವಾಮಿ ಅಂತ. ಎಲ್ಲರೂ ನನ್ನ ಪ್ರೀತಿಯಿಂದ ಈಜಾಣ ರಂಗ ಅಂತ ಕರೀತಾರೆ. ಬಾಯಿ ಮುಚ್ಕೊಂಡ್ರೆ ಮಾರ, ನಿನಗೇನಾಗೈತೆ? ಓ ಅದಕ್ಕಮ್ಮಚ್ಚ, ನಾನು ಬೆಳಗ್ಗೆ ಎತ್ತಿಂಗೌಡಟಿ ಬೋರತಿ ಬಾವಿಗೆ ಈಜಾಡ್ತಿದ್ನ ಪ್ರತಿದಿನ. ಅವನ ಬಟನ್ ಬಿಚ್ಚೆ ಮೆಟ್ಲಿಳಿಬೇಕು, ಅವನ ಕಟ್ಟಪ್ಪ ಎಲ್ಲಿದ್ರೆ ಅಲ್ಲಿಗೆ ಬಂದು ಹಿಂದೆ ಆಲೋಚನೆ ಮಾಡಲಿ ಅಂದ್ಬಿಟ್ಟು ಅಲ್ಲಿಂದ ಸೀದಾ ಬೆತ್ತಮರಟ್ಟಿ ಸಾಬಲತ್ತಿ ಬಾಯಿಗೆ ಬಂದ್ಬಿಟ್ನ. ನಾನು ಬಟನ್ ಬಿಚ್ಚಿ ಮೆಟ್ಲಿಳಿ ನಿಧಾನಕ್ಕೆ ಈಜಾಡ್ಬೇಕು, ಬಳ್ಳಮ್ಮ ಬೈಕ್ ಹಾಕೊಂಡು ಅಲ್ಲಿಗೆ ಬಂದ್ಬಿಟ್ಟು ಕಣಲಿ. ಅಯ್ಯೋ ಇಲ್ಲಿ ಅಮ್ಮ ನಾಡಿದ್ ಯಾಕೆ ಪರಿಸ್ಥಿತಿ ಸರಿ ಇಲ್ಲ ಅಂತೇಳಿ ಎತ್ತಿಗೌಡಟ್ಟಿ ಮ್ಯಾಕ್ಲಜ್ಜಿ ಬಾಯೋಗೋರ್ನ ಮನಸ್ಫೂರ್ತಿಯಾಗಿ ಈಜಾಡ್ಬಿಟ್ಟೆ. ಅದಕ್ಕೆ ದಿನಕ್ಕೆ 2-3 ಬಾಯಾಗಿ ಈಜಾಡ್ತಾನಲ್ಲ, ಅದಕ್ಕೆ ದಿನಕ್ಕೆ 2-3 ಬಾಯಾಗಿ ಈಜಾಡ್ತಾನಲ್ಲ. ನನ್ನ ಪ್ರೀತಿಯಿಂದ ಈಜಾಡರಂಗ ಅಂತ ಕರೀತಾರೆ ನಿಮ್ಮ ಮಾವನ. ಲೇ ಕಾಮಾಕ್ಷಿ, ಈಜಾಡೋದು ನಿಮ್ಮಂತ ಹುಡುಗರಲ್ಲ ಕಣೆ, ನಮ್ಮಂತ ಹುಡುಗರು ಮಾತ್ರ ಈಜಾಡೋದು. ಏನು ಆಸೆ ಪಟ್ಟೆ ಈಜಾಡೋದು ತೋರಿಸ್ತೆ. ಅವಸರ ಪಡಬೇಡ ಕಾಮಾಕ್ಷಿ, ಇನ್ನು ಟೈಮ್ ಐತೆ, ಅರ್ಜೆಂಟ್ ಮಾಡ್ಬೇಡ. ಇನ್ನ ಕಣಿ ಬೇರೆ ಕೇಳ್ತೇನೆ ಕಾಮಾಕ್ಷಿ. ಇತ್ತಾಗ ನೋಡಿ, ಮೈ ಮುರಿವರೆಗೂ ಈಜೋಡು ನಾವು, ಸುಸ್ತು ನಮಗಾಗ್ಬೇಕು, ನಿಮ್ಗಾಗ್ಬೇಕಂದ್ರೆ ಮಾಡೋದು ನಾವು. ನಿಮ್ಗೆ ಸುಸ್ತು ಆಗುತ್ತೆ.
ಈ ಪಾಟಿ ವಯಸ್ಸಾದ್ರೂ ಬೆಳ್ಳಗಿದ್ರು ಬಾವಿಗಳು ಹೇಗಿರ್ತಾವ ಅನ್ನೋದು ಗೊತ್ತಿಲ್ವ ನಿನ್ಗೆ? ನೋಡ್ ಕಾಮಾಕ್ಷಿ, ಈ ಬಾವಿಗಳಲ್ಲಿ ರಿಂಗ ಬಾವಿ, ಕೊಳವೆ ಬಾವಿ ಮತ್ತು ಜಲದ ಬಾವಿ ನಾನಾ ತರನು ಇರ್ತಾವಲೇ ಕಾಮಾಕ್ಷಿ. ಹಿಂಗ್ಯಾಕಂತೀರಿ? ರಂಗ ನಿನ್ನಿಂದ ನಂಗ್ ತುಂಬಾ ಉಪಕಾರ ಆಯ್ತು ರಂಗ. ನೀನ್ ಸಿಕ್ಕಿದ್ದು ನಂಗೆ ಆಲ್ರೆಡಿ ಪುಣ್ಯ. ಹಂಗಾಗಿ ರಿಂಗ್ ಬಾವಿ ಅಂದಲ್ಲ, ಅದು ಹೆಂಗಿರ್ತೈತಿ? ಈ ಕೇಳಿದ ಕರೆಕ್ಟ್ ಮಾಡಿ ನೋಡ ಕಾಮಾಕ್ಷಿ. ಈ ರಿಂಗ ಬಾವಿನು ಈ ಕೊಳವೆ ಬಾವಿನು ಒಂಥರ ನಮೂನಿದ್ದಂಗೆ. ಈ ಬಾವಿಗಳು ಒಂದೊಂದು ಮನೆ ಒಂದೊಂದು ಇರ್ತವೆ. ಅವ್ರ ಮನೆಯಾಗ ಮಾತ್ರ ಈಜಾಡ್ಬೇಕು, ಬೇರೆಯವರಿಗೆ ನೋ ಎಂಟ್ರಿ. ಹಂಗಾಗಿ ರಂಗ ತೆರೆ ಬಾವಿ ಅಂದಲ್ಲ, ಅದು ಹೆಂಗಿರ್ತೈತಿ? ಅದು ನೋಡೈತಿ. ಏನ್ ಹಂಗ್ ನೋಡ್ತೀಯಾ? ಲೇ ಕಾಮಾಕ್ಷಿ, ಇಲ್ಲ ತರ ಎಲ್ಲಾನು ಫ್ರೀ. ಈ ಕೆರೆದ ಬಾವಿ, ಸ್ವಿಮ್ಮಿಂಗ್ ಪೂಲ್ ಎಲ್ಲಾ ಒಂದೇ ತರ ಇದ್ದಾವ ನೋಡಲಿ. ಇಲ್ಲಿ ಯಾರು ಬೇಕಾದ್ರೂ ಸುರಂಗ ಹೊಡಿಬಹುದು, ಯಾರು ಬೇಕಾದ್ರೂ ಡೈ ಹೊಡಿಬಹುದು. ಇಲ್ಲ ನಾನು ಮೇಸ್ಟ್ ಬೇಕಾದ್ರೂ ಇದ್ರ ಡೈ ಹೊಡಿಬಹುದು. ನಾನು ದೊಡ್ಡಪ್ಪ ಬಂದಿರೋ ಜನಗಳೆಲ್ಲ ಸುಮ್ಮನೆ ಡೈ ಹೊಡಕ್ ನೋಡ ಹುಡುಗ ನೋಡ್ತಾರಲ್ಲ. ಅಲ್ಲ ಬಹಳಷ್ಟು ಮಂದಿ ಒಂದೇ ಬಾವಿನ ಈಜಾಡಿದ್ರ ಅವ್ರಿಗೇನ ಹೋಗೋದಿಲ್ಲ, ಏನ್ ಬರಲ್ಲೇನ? ಲೇ ಕಾಮಾಕ್ಷಿ, ಈ ಪಾಟಿ ವಯಸ್ಸಾದ್ರು ನಮ್ಮ ಹುಡುಗರ ದಡ್ಡ ಮಗಳು ಅಂತ ತಿಳ್ಕೊಂಡಿದ್ದೆ. ಅವ್ರಿಗೂ ಗೊತ್ತು ಕಣಿ ಹೆಂಗ್ ಈಜಾಡಿದ್ರೆ ಕಾಲ ಬರುತ್ತಂತ. ಕಾಮಾಕ್ಷಿ ಇತ್ಲಾಗ ನೋಡಿ, ನೀನ್ ಟಿವಿಯಲ್ಲಿ ನೋಡಿಲ್ವೆ? ಗಂಟಿಗೆ ಕನ್ನಡಕ ಹಾಕ್ಕೊಂಡ ತಲ್ಲಿಗೆ, ಕಣ್ಣಿಗೆ ಕನ್ನಡಕ ತಲ್ಲಿಗೆ ಎಲ್ವಾಟ ಕಡ್ಡಾಯವಾಗಿ ಈಜಾಡ್ತಾರೆ ನಮ್ಮಂತ ಹುಡುಗರು. ಅಲ್ಲ, ನಿಮ್ಮ ಹುಡುಗರು ಇಷ್ಟು ಇಷ್ಟು ನಿಮ್ ಹುಡುಗರು ಇಷ್ಟೊಂದು ಮುಂದುವರೆದ ಗೊತ್ತೇ ನೋಡಪ್ಪ. ಈಗಲೇ ಕಾಮಾಕ್ಷಿ, ಈಗಲೇ ಕಾಮಾಕ್ಷಿ, ನಾನ್ ದೈ ಹೊಡೆದು ಮುಳುಗುವಾಗ ಅನುಗಳು ಬರ್ತಾವ, ಇಲ್ಲ ಮೀನುಗಳು ಬರ್ತಾವ. ಯಾವ್ದಕ್ಕೂ ಭಯ ಪಡಬೇಡ. ನೀನಿರುವಾಗ ನಾನೇ ಭಯ ಪಡ್ತೀನಿ. ಅದಕ್ಕೆ ನೀನ್ ಡ್ರೈವ್ ಆದ್ರೂ ಹರಿ, ಸುರಂಗ ಆದ್ರೂ ಹರಿ, ನನ್ನ ಒಟ್ಟಿನಲ್ಲಿ ಹಿಂದಾಡು ಕಳ್ಸ್ಕೊಡು ರಂಗ. ಮತ್ತೆ ಕಥನ ಮಾಡ್ತಿ ನಡೆಯಲ್ಲ ಕಾಮಾಕ್ಷಿ. ಸಾಕು ಸಾಕಂದ್ರೆ ಖುಷಿ ಪಡ. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ ಓಡಿದು ನಾ ಬರುವಾಗ ಹಳ್ಳ ಹುಡುಗಿನಿಂದ ಜ್ಞಾನ ಮನಸ್ಸಾಯ್ತು ನಿನ್ನ ಮ್ಯಾಗ ಮಗ್ನ ಮಾಡಿದಿ ಮನದಾಗ ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ ಹೋಗಿದು ನಾ ಬರುವಾಗ ಅಲ್ಲವೋ ಹಿಡಿದು ಸಾಕಿಟಿಗ್ಯಾಗ ಹೋಗಿದು ನಾ ಬರುವಾಗ ಅಲ್ಲವೋ ಹಿಡಿದು ಸಾಕಿಟಿಗ್ಯಾಗ ಮನಸ್ಸಾಯ್ತು ನಿನಗಾಗ ಮಾಡಿದಿ ಮನದಾಗ ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ
ಬಂಗಾರ ಅಮ್ಮೋಡಿ ನಡೆವಾರ ಮರಿದಿ ಮನದಾಗ ಮರಿದಿ ಮನದಾಗ
ಸೋಮಯ್ಯನ ಎರಡನೇ ಮಗಳ ಕಾವೇರಿ. ನವಿಲಿನಂತೆ ನರ್ತಿಸುವ ನಾಟ್ಯ ಮಯೂರಿ. ಕಲಕಿದ ಜಗದೇಕ ಸುಂದರಿ ನಾವಾಗಿರುವೆ ಅವಳ ಸೌಂದರ್ಯದ ವಿಹಾರಿ. ಸೋಮಯ್ಯ, ನಿನ್ನ ಮಗಳ ಸೌಂದರ್ಯಕ್ಕೆ ನೀನು ಕೊಟ್ಟರೆ ಸುಪಾರಿ, ಕೊಡದಿದ್ದರೆ ನಿನ್ನ ಮಗಳ ಮೇಲೆ ಮಾಡಬೇಕಾಗುತ್ತದೆ ಬಲಾತ್ಕಾರದ ಸವಾರಿ. ಕಾವೇರಿ, ನೀನು ನನ್ನ ಹೃದಯ ಕದ್ದ ಅಪರೂಪದ ಚೋರಿ. ನಿನ್ನ ಪ್ರಿಯತಮ ಸಂಜೆಗೆ ಹಾಕುವೆ ಸೂಪಾದ ಚೋರೆ. ಉಳಿದೆಯರ ಪೋಲಿಗೆ ಈ ಭೂಲೋಕದ ಸರ್ವಂತರ ಯಾಮೆ, ಚಲವು ತುಂಬಿದ ಚಲವೆಯರ ಪಾಲಿನ ವಿಕೃತ ಕಾಮೆ. ಭಯಂಕರದ ಸುನಾಮಿ. ಬಯಸಿದ ಬೆಳೆ ಪಾರಿವಾಳ ಇತ್ತ ಕಡೆ ಹಾರಿ ಬರುತ್ತದೆ. ಬರಲಿ ಬಿಸಿಲಿನಲ್ಲಿ ಬಳಲಿ ಬಂದವರಿಗೆ ನೀರು ಕೊಟ್ಟು ಸತ್ಕರಿಸುವುದು ಕನ್ನಡಾಂಬೆ ಹೆಣ್ಣು ಮಕ್ಕಳ ಸಂಸ್ಕೃತಿ. ಅಂತದ್ರಲ್ಲಿ ನೀವು ಬಾಯಾಡಿ ಬಂದಿದ್ದೀರಾ, ನಿಮಗೆ ನೀರು ಕೊಡಲ್ಲ ಅಂತೇನಾ? ನೀರು ಕೊಟ್ಟರೆ ಅಲ್ರಿ ಅಲ್ರಿ, ನಾನು ನೀರು ಕೊಡದೆ ನಿಮ್ಗೆ ಮತ್ತೇನು ಕೊಡಲು ಸಾಧ್ಯ? ನನಗೆ ನಿಮ್ಮ ಮಾತಿನ ಒಗಟು ಅರ್ಥವಾಗುತ್ತಿಲ್ಲ. ನನಗೆ ಬಿಸಿಲಿನ ಬೇಗೆಯಿಂದ ಬರಲು ನೀರಡಿಕಾಗಲ್ಲ ಕಾವೇರಿ. ನೀರಿನ ದೇಹದ ತಡಿಕೆಯಿಂದ ತನ್ನ ಸೌಂದರ್ಯವನ್ನು ಹೊತ್ತು ದೇಹದ ತಡಿಕೆಯಿಂದ ಸ್ವಲ್ಪ ಅಲ್ಲೂ ಬಿಗಿಯಿಟ್ಟು ಮಾತಾಡಿ. ಯಾಕೆ ನೀವು ಹೀಗೆ ಕೆಟ್ಟ ಕೆಟ್ಟದಾಗಿ ಮಾತಾಡೋಕೆ ನಾಚಿಕೆ ಆಗಲ್ವಾ ನಿಮಗೆ? ಕೈ ಕಟ್ಟಿ ಕುಳಿತರೆ ಹುಟ್ಟಿದ ನನ್ನ ಕಾಮದ ಅರಿವು ಯಾವ ಕಣ್ಣು ಗಂಡಿನ ಅಪ್ಪಳಿಗೆ ಬರಬೇಕು. ಸರಿ, ಮೊದಲು ನೀವು ಯಾಕೆ ಬಂದಿದ್ದೀರಾ ಅಂತ ಹೇಳಿ. ಕಾವೇರಿ, ನಿನ್ನ ಮೈ ಮಾಟಕ್ಕೆ ನಮ್ಮ ಮೈಯಲ್ಲಿ ಏನೋ ಒಂಥರ ಕಡಿದಾಟ. ಈ ಕಡಿದಾಟಕ್ಕೆ ಕಡಿವಾಣ ಆಗಬೇಕಂದರೆ ಇಬ್ಬರ ಕೂಲಿಯನ್ನು ಹೀಗೆ ಕೆಟ್ಟ ಕೆಟ್ಟದಾಗಿ ಮಾತಾಡೋದಕ್ಕೆ ನಿಮಗೆ ನಾಚಿಕೆ ಆಗೋದಿಲ್ವೇನೋ? ಈ ಸ್ಕೌಂಡ್ರಲ್. ನಾಚಿಕೆ ಎಂದು ಕೈ ಕಟ್ಟಿ ಕುಳಿತರೆ ಉಕ್ಕಿದ ನನ್ನ ಕಾಮದ ಅಳಿವು ಯಾವ ಅಪ್ಪಳಿಗೆ ಬರಬೇಕು. ಮದನಾರಿ ಅಲ್ಲವೂ, ನೀನೀಗೆ ಮಾತಾಡ್ತಾ ಇದ್ರೆ ನಿನ್ನ ಪಾಲಿಗೆ ನಾನಾಗಬೇಕಾಗುತ್ತದೆ ಎಮ್ಮಾಡಿ. ಮಾತುಗಳನ್ನು ಕೇಳಿದ ಒಳಗೆ ಗುಮ್ಮಾಮಂದಿ ಅಂತ ಎದುರು ಓಡಲು ಚಿಕ್ಕ ಪಾಪಿ ಎಂಬ ಲೋಫರ್, ನೀನು ಸರ್ವನಾಶ ಆಗ್ತೀಯ ಕೊಡು. ಇದು ಆ ದೇವ
ಸಮಾಜದ ಕಣ್ಣು. ಅದನ್ನು ಅರಿತು ಜೀವನ ಮಾಡು. ನರರಾಕ್ಷಸ. ಶೋಭಿನಲ್ಲಿ ಕಾಸರ ತನಕ ಬಾಯ್ ಫ್ರೆಂಡ್ ಬೇಕೆನ್ನುವ ಹುಡುಗಿಯರಿಷ್ಟಿಲ್ಲ ಈ ನನ್ನ ಸಮಾಜದಲ್ಲಿ. ಅಪ್ಪ ಅಮ್ಮನ ಕಣ್ಣು ತಪ್ಪಿಸಿ ಗಂಟೆಗಟ್ಟಲೆ ಪ್ರಿಯಕರನೊಂದಿಗೆ ಮೊಬೈಲಿನಲ್ಲಿ ಮಾತನಾಡುವ ಹುಡುಗಿಯರಿಷ್ಟಿಲ್ಲ ಈ ನನ್ನ ಸಮಾಜದಲ್ಲಿ. ಬಟ್ಟೆ ತೊಳೆಯುವ ನೆಪವಟ್ಟಿ ಗಂಡನಿಗೆ ಮರೆ ಮಾಚಿ ನಿನ್ನೊಂದಿಗೆ ಸರಸದ ಮಾತನಾಡುವ ಹೆಣ್ಣುಗಳಿಷ್ಟಿಲ್ಲ ಈ ನನ್ನ ಸಮಾಜದಲ್ಲಿ. ಕ್ಷಣಕ್ಕೊಮ್ಮೆ ಬಣ್ಣ ಬದಲಾಯಿಸುವ ಕೂದಲಿ ಒಳ್ಳೆಯಂತೆ ಬಾಯ್ ಫ್ರೆಂಡ್ ಸೇವೆ ಮಾಡುವ ಕಾಲೇಜು ಹುಡುಗಿಯರಷ್ಟಿಲ್ಲ ಈ ನಿಮ್ಮ ಸೊಸೈಟಿಯಲ್ಲಿ. ನನ್ನ ಮತ್ತು ಸಂಜಯನ ಪ್ರೀತಿ ಅಂತಹುದಲ್ಲ. ಇದು ನಿಷ್ಕಲ್ಮಶವಾದ ಪವಿತ್ರವಾದ ಎರಡು ಹೃದಯಗಳಿಂದ ಹುಟ್ಟಿದ ಪ್ರೇಮ. ಈ ವಿಚಾರವೇನಾದರೂ ಸಂಜಯಿಗೆ ತಿಳಿದರೆ ನಿನ್ನ ಪ್ರಾಣ ತೆಗೆದು ಬಿಟ್ಟಾರು ಎಚ್ಚರ. ಎಚ್ಚರ ಎಂಬ ಮಗಳು ಕಬ್ಬಿನ ಚಂದನ ಹುಡುಗಿಯರನ್ನು ಬಾಳಿಗೆ ಬರುವುದಿಲ್ಲ. ನಿನಗಾಗಿಯೇ ಈ ಜನ್ಮವು. ಕಣ್ಣು ಕಣ್ಣಲ್ಲಿ ನುಡಿಯು ನುಡಿಯಲಿ ಸೇರಿ ನಲಿಯಲಿ ತನು ಅರಳಲಿ ಮನವು ಕುಣಿಯಲಿ ಹೃದಯ ಹಾಡಲಿ. ಕಣ್ಣು ಕಣ್ಣಲ್ಲಿ ಮುಟ್ಟಿ ನುಡಿಯಲಿ ಸೇರಿ ನಲಿಯಲಿ ತನು ಅರಳಲಿ ಮನವು ಕುಣಿಯಲಿ ಹೃದಯ ಹಾಡಲಿ. ಆಡಲು ನೀನು ಹೋದೆ ಕ್ಷಣದಳು ನಿನಗಾಗಿಯೇ
ನಿಮ್ಮಿಂದ ತುಂಬಾ ಉಪಕಾರವಾಯಿತು. ನಿಮಗೆ ಸಹಾಯವನ್ನ ಹೇಗೆ ತೀರಿಸಬೇಕು ಗೊತ್ತಾಗುತ್ತಿಲ್ಲ. ಇಲ್ಲಿ ಬಿಡಿ, ಪರವಾಗಿಲ್ಲ. ಹಾಗಾಗಿ ಆ ರಾಸ್ಕಲ್ ಯಾರ್ರಿ? ಅವನು ಯಾರು ಅಂತ ನನಗೆ ಗೊತ್ತಿಲ್ಲ. ನಾನು ನೀರು ತರಲು ಅಂತ ಬಂದಿದ್ದೆ. ಆಗ ಅವನು ನನ್ನನ್ನು ಬಲಾತ್ಕರಿಸಲು ಬಂದ. ಅಷ್ಟರಲ್ಲಿ ನೀವು ಬಂದು ನನ್ನನ್ನ ಕಾಪಾಡಿದ್ರಿ. ತುಂಬಾ ಥ್ಯಾಂಕ್ಸ್ ನಿಮ್ಗೆ. ದುಷ್ಕರ್ಮಿಗಳೇನಂತಂದ್ರೆ ಇವತ್ತಿಗೂ ಹೆಣ್ಮಕ್ಳು ಅಕೌಂಟಾಗಿ ಓಡಾಡೋದಾಗ್ತಿಲ್ಲ. ಇನ್ನು ಮುಂದೆ ಆದ್ರೂ ಒಂದ್ ಸ್ವಲ್ಪ ಹುಷಾರಾಗಿ ಓಡಾಡಿ. ಹಂಗಾಗಿ ಆ ಲೋಪನ ನೋಡಿದ್ರೆ ಗೊತ್ತಿಡ್ತಿರ್ತಾನೆ. ಖಂಡಿತವಾಗಿಯೂ ಮುಂದಿನ ಸಾರಿ ಅವನು ನನ್ನ ಕಣ್ಣಿಗೆ ಬಿದ್ದರೆ ಖಂಡಿತವಾಗಿಯೂ ಗುರುತಿರುತ್ತೇನೆ. ಇಟ್ಸ್ ಓಕೆ. ನಿಮ್ಮ ಪರಿಚಯ ಮಾಡಿಕೊಟ್ಟರು ಅಥವಾ ಹೀಗೆ ಮಾತಾಡ್ತಾ ಇರ್ತೀರೋ? ಅಂದ ಹಾಗೆ ನನ್ನ ಹೆಸರು ಕಾವೇರಿ ಅಂತ. ನಿಮ್ಮ ನಾಮಧೇಯವೇನು? ವಾವ್, ನೈಸ್ ನೇಮ್. ನನ್ನ ಹೆಸರು ಮದನ್ ಅಂತ. ಇದೇ ಪಕ್ಕದವರ ಶ್ರೀಮಂತ ಕಿಚ್ಚನ್ ಅವರ ಏಕೈಕ ತಮ್ಮ ಮದನ್. ತುಂಬಾ ಸಂತೋಷ. ನಿಮ್ಮ ಈ ಸಿರಿ ಸಂಪತ್ತು ಇನ್ನಷ್ಟು ಅಧಿಕವಾಗಲೆಂದು ಆ ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಥ್ಯಾಂಕ್ಸ್ ಕಾವೇರಿ. ನಾನು ನಿಮ್ಮನ್ನು ಏನೋ ಒಂದು ಕೇಳ್ತೀನಿ, ತಪ್ಪು ತಿಳ್ಕೊಬಾರದು. ಅದೇನೆಂದು ಕೇಳಿ ಮದನ್. ಏನಿಲ್ಲ ಕಾವೇರಿ, ನಿಮ್ಮ ಕಾಲಲ್ಲಿ ಕಾಲಂಕರ ಇಲ್ಲ. ನಿಮಗಿನ್ನು ಮದುವಾಗಿಲ್ಲ ತಾನೆ? ಇಲ್ಲ ಮದನ್. ಯಾಕೆ? ಅಪ್ಪ ಸ್ವಾಮಿ ಬದುಕಂಡೆ. ಸುಮ್ಮನೆ ಕೇಳಿದೆ ಕಾವೇರಿ. ಇಲ್ಲ, ನೀವೇನೋ ಹೇಳಿದ್ರಿ. ನಾನು ಹೇಳ್ತಲ್ಲ ಕಾವೇರಿ, ಏನಿಲ್ಲ. ಏನಿಲ್ಲ, ನೀವು ನಿಜ ಹೇಳಿ. ನೀವೇನೋ ಹೇಳಿದ್ರಿ. ನಾನು ಹೇಳ್ತಲ್ಲ ಕಾವೇರಿ, ಅಂತದ್ದು ಏನಿಲ್ಲ ಅಂತ. ಸರಿ, ಆಯ್ತು. ನಾನಿನ್ ಬರ್ತೀನಿ. ಸರಿ ಕಾವೇರಿ. ಕಾವೇರಿ, ನಿನ್ನ ನಯನ ಮಾಡೋದಕ್ಕೆ ನಾನು ಹುಚ್ಚನಾದೆ. ಏ ಕಾವೇರಿ, ನೀನು ನನ್ನ ಪ್ರೀತಿಯ ತಾನೆ. ಎಲ್ಲಿರುವೆ ಬಾರೆ ನನ್ನ ಕೆಂಪಣ್ಣನಿಗೆ. ಹೃದಯಕ್ಕೆ ಬರಿ ಮುಗಿಸಿದ್ದ ತರಹಾರಾಡಿದೆ ಹೊಂದಾಣವೆಲ್ಲ ಸಂಗಾತಿ ಸಂಕಟಗಳೇ
ಪ್ರೀತಿಯನ್ನು ಇಸವಿರಾಗಿಯು ಇದು ನನ್ನಲ್ಲಿ ಬೆಳೆಸಿತು ಆಗ ಮನಸ್ಸೆಲ್ಲ ಜೋಕಾಲಿಯು ನಿನ್ನನ್ನು ಕಂಡ ಅರಳಿ ನೋಡ ಬೆವರಿ ಕರಗುತ್ತಿದೆ ಕಂಗರಿ ನೋಡ ತಾನಿನು ಕಂಡ ಎನ್ನುತ್ತ ತೊರಗುತ್ತಿದೆ ನಿನ್ನ ತೋಳಕ್ಕೆ ಸಿದ್ಧವಾಗಿದೆ ಹೃದಯಾಲಯಕ್ಕೆ ಬೆಲಾಗಲಿ ನನ್ನ ಸ್ವೀಕರಿಸಿ ಬಡಲಿ ಜಗನ್ನದಿ ಬೃಂಗದ ಪ್ರೇಮ ಪ್ರೇಮ ರಂಜಿತ ಸಂಗದ ಪ್ರೇಮ ಪ್ರೇಮ ಕಾವಡಿ ನೀನು ನನ್ನದೇ ಅಂಕಣದಲ್ಲಿ ಪ್ರೇಮ ಬಂದಿದ್ದ ರಂಗವಲಿ ಹೂವು ನೀನು ಅದನ್ನೇ ತೀರ ಬಯಸುತ್ತಿದೆ ಒದಲು ನೀನು ಅನಿಗೆ ಬಾನು ಕೆಳಗೆ ಬಾಗುತ್ತಿದೆ ಇಟ್ಟು ಭೂಮಿಯಲ್ಲಿ ಎಲ್ಲ ಜನ್ಮದಲ್ಲೂ ನೀನು ಎಂದು ನನ್ನವಳೆ ಪ್ರಣವೋದರಲ್ಲಿ ಬೇರೆ ಲೋಕದಲ್ಲಿ ನಿನಗಾಗಿ ಕಾಯುವೆ ಪ್ರೇಮ ಪ್ರೇಮ ಪ್ರೇಮ